ಸಾಡಿ ಮರ ದಂಧೆಗ ಬಸವಣಿತಲ್ ಹತ್ಯ ಮ್ಯಾಗ ಆಶೆ ಅಣಿಪೇಟಾಗ ಆಶೆ ಅಂದ್ರು ಯಾರು ಯಾಕಲ್ರ ಬಂದಂಗ ಸಾಲಿ ಹೊಡ ಕುಂತಿದ್ನ ನಮ್ ಬ್ಯಾರ ಭೀಮಾ ಬಂದ ಸಿರಿ ಕೋಗ್ಲ ಅಲ್ಲ ಹಂಗ ರೇಟ್ ಬಗೆಹರಿಸ್ಕೊಟ್ನಿ ಸೀರೆ ತೂತಿದ್ ಒಳಗ ವಾಪಸ್ ಹೋಗಲ್ಲ ಅಂದೊಳಕ್ಕೆ ಮದ್ರೇ ಸಿರಿಯಾನ್ ತೂತಾರ ತೋರ್ಸು ಸಿರಿನ ಸಿರಿನ ಫ್ರೀ ಕೊಡ್ತಾನೆ ಹಂಗ ಒಟ್ಟ ತಡಾರಿ ತೋನ್ ಜಾಸ್ತಿ ಆಗತ್ ರಂಗ ಸುದ್ದಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ಕಂಪೇಟ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಚಿಕೊಂಡ ಸಡ್ಡಿ ಬಂದ್ರ ಬಾರಿ ಐಟಮ್ ಅದ ನಮ್ ಕಡೆ ಏನು ಐಟಮ್ ನಿಮ್ಗೂ ಏನು ಏನು ಕೇಳ್ತಿ ನಮ್ ನಾಗೋ ನಾನ ಅಂದ್ರ ಯಾಕೆ ನನಗ ಜಾರಸಂಗಾರ ಜಾರಸ್ತಿನ ಕೇಳ ಹಂಗಂದ್ರ ಕೇಳ ಜಾರಸ್ತೆ ಜಾರಸ್ತೆ ಮುದುಕುರ್ದ ಬಾಳ ಎಪ್ಪಡಿ ಉರುಪು ಅರೇ ಬೇಡದಲ್ಲ ಮುಗಿದ್ ನೀ ಗ್ಯಾಸ್ ಮುದುಕುರ್ದ ನೀ ಅಂಟಿ ಟೈಮ್ ಹತ್ರಿ ಮತ್ ಮುದುಕುರ್ತ ಮಹತ್ವ ಚಾಲು ಮಾಡ್ತಾರ ಸಾಕು
ಮನೆ ಬಂದ್ ಮಾಡಿರ ಏನಾರ ಒಂದ್ ಸ್ವಂತ ಬಿಸ್ನೆಸ್ ಮಾಡ್ಬೇಕಲ್ಲ ಹೊಟ್ಟಿ ಜೀವನ ಅದಕ್ಕ ಈ ಸೀರಿ ಜಂಪರ ಮರಾತ್ನ ಸೀರಿಯ ಚಲನ ಜೋಡಿ ಜಂಪರ ಡಿಸ್ಪೇ ಶಾಂತ ಉಡುವೆ ಸೀರಿ ಉಮಾಶ್ರೀ ಲಂಗ ಮಾಲಾಶ್ರೀ ಚೂಡಿ ನೀವು ಇನ್ನ ಏನೇನು ಹಾಕೋತಿರ್ಲ ಒಳಗ ಅವ್ ಬ್ಯಾಗ್ನಾಗ ಆಗ ತೋರ್ಸಿನ ತಡಿ ಅವನ್ನ ತಗೊಂಡ್ ತೋರಿಸಿದಿ ಮತ್ತೆ ಅದೆಲ್ಲ ಇರ್ಲಿ ನಿಮ್ ಹೆಸರೇನು ನಿಮ್ದು ಯಾವ ಊರು ನೋಡ ಹೇ ಪ್ರಭು ಅಲ್ಲಿ ರಾಮಕೃಷ್ಣ ಎಲ್ಲದೂ ಮಾನವ ಅಲ್ಲ ಹೆಸರ ನೀ ಹೆದರ ಬೇಡ ನಾ ಉನ್ನಾಡ ದೂರ ವಾಂಗಲ್ಲ ನಾನ್ ನೋಡೋದಷ್ಟು ಉದ್ದೈತಿ ಅಣ್ಣ ಹೆಸರು ದೋಸ್ತ ನಿಂದ ಎಷ್ಟು ಉದ್ದೈತಿ ಹೆಸರು ಹೇಳ ನಾನು ನೋಡೇ ಬಿಡ್ತೀನಿ ತಡಕೊಳ್ಳಪ್ಪ ಹೇಳ್ತೀನಿ ಎದಕ್ ಪಡ್ಕೊಳಕತ್ತಿ ಗಾನ ಗಂಧರ್ವ ಗಾನ ಕೊಗಿಲೆ ಶ್ರೀ ಮುಚ್ಚುಂಡೇಶ್ವರ ಜೋಡ್ ಗಸ್ತಿ ಅಡಿಗೆ ಮಾಸ್ತರ ನಮ್ ಸಿದ್ಧ ಸೋರ ನಿಮ್ಮಂತ ಹರಿಯದ ಹುಡುಗ್ಯಾರ ನಂದು ಓದ್ತೈತೆ ಅಂತ ಹೇಳಿ ಎಲ್ಲಿ ಹೋಗ್ತಾರ ಅಂತ ಹೇಳ ಹಿಂದ ಮುಂದ ಕಟ್ ಮಾಡಿ ನಡುವಿನ ಕಟ್ಟಿವಿ ಎಲ್ಲ ಪವರ್ಫುಲ್ ಹೊಡಕಿದ್ರೆ ತಡಕದಿನ ಹೊಡಕ್ಕೆ ನಾನು ಪವರ್ ನೋಡ್ತೀನ ಅದ ಏನು ಸ್ವೀಟ್ ಆಗಿ ಶಾರ್ಟ್ ಇಟ್ಕೊಂಡಿರಿ ಅದರಿ ಮೂರ್ತಿ ಅಂತ ಹೇಳಿ ನೋಡ ಪಾಡ ಹೆಸರು ಹೇಳ ಸ್ವಲ್ಪ ಬೀಚ್ ಬೀಚ್ ಹೇಳಪ್ಪ ನಂದೇ ನಿನ್ನ ಹೋಗ್ತಿಲ್ಲಪ್ಪ ಯಾಪ ನಮ್ಮ ಯಾಕಿದ್ರ ನಿಮ್ದ ಆಗಲಿರ್ಬೇಕು ಸಿಕ್ಕ
ಬಿಡು ಅಂದಂಗ ಹೆಸರು ಹೇಳ್ತೀನಿ, ತಡಕೋ ಸಂಬಂಧ ನಿಲ್ಬೇಡಿ. ನೀ ತಿಳ್ಕೊಂಡಂಗ ಇಲ್ಲಿ ನಾ ನನ್ನ ಹೆಸರು ಹೇಳಿ, ನನ್ನ ಹೆಸರು ನನ್ನ ಹೆಸರು ಬಾ ನುಳಿ ಬೇಡ, ಹುಡುಗರು ಸುಮ್ ಸುಧರಾಗಲ್ಲ. ನಾ ಹಿಂಗ ನೂರದ ಹೆಸರು ಹೇಳಿ ಕಂದ್ರೆ ನನ್ನ ಹೆಸರ ನಂಗೆ ನನ್ನ ನೆನಪಾಗುದಿಲ್ಲ. ಹೌದು, ಇವತ್ತಿ ಸಂಗೀತ ಕರ್ಕೊಂಡ್ರೆ ನಂಗೆ ಗಾಯ ಕೊಡುದಿಲ್ಲ. ಅದಕ್ಕೆ ಅವರೇ ಮಾಡ್ಯಾರ ಪಾಪ. ಈ ಕುಂತನ ಡೊಲಕ್ ಮಾಸ್ತರ್ರೆ ಸಟ್ಟಿ ಬಾ, ಹುರುಪ್ ಹೊಂಗಿದೈತೆ ಅಲ್ಲೇ ಶಾಟು ಅಲ್ಲ ಶಕ್ತಿ ಬಾಳ ಆಗುತ್ತಲ್ಲ. ಯಾರ ಬಾ ಕುಂತು ಮಾತಾಡಕ್ ಶಕ್ತಿ ಬಾಳ ಆಗುತ್ತಲ್ಲೇ. ಮತ್ತೀವೇನ್ರಿ ವಿಚಾರ ಮಾಡ್ರಿ ಎಲ್ಲಾರು ಹೋಗ್ಬಿಡ್ರಿ. ನನ್ನ ಹೆಸರು ಮದರಂಗಿ ಅಲ್ಲಲ್ಲ ಕಾಣ್ಬೇಕು. ನಾ ಮತ್ನ ಕೋಮಲ ಅಂಗಿ ಮಾಡಲ್ಲ ಸೀರಿ ತಗ ಮಾಲ್ ನೋಡಿ ಅಪ್ಪರ್ ಮಾಡ. ಬಾಳ ಬಿತ್ತು ಬೇಡ ಲಿಪ್ಪ ಇಲ್ಲ ತಣ್ಣ ತಿತ್ತ ಕಾಳ ಮಾಡ್ಲ ಜಪಾನ್ ಸಿಲ್ಕ ಇದಕ್ಕ 450 ನೋಡ್ರಿ. ಏನು 450 ಅಲ್ಲ ಬಿಡುದು ಬಿಡುದು ತಗೊಳ್ಳೋದು ನಿಮ್ಮಂತ ಹುಡುಗಿಯರಿಗೆ ಇರಾಗಿಲ್ರಿ. ಏನ್ ಕೇಳ್ತಿ ಕೇಳ ಮೊದ್ಲು ಬೋಣಿಯಾರ ಮಾಡ್ಲಪ್ಪ. ಅಲ್ಲಲ್ಲ ಬದಾಮ ಚಲೋ ಹಾರಿನ ತಗೊಂಬಂದಿ ರಾಹುಲ ಐಗಲ್ಸ್ ಬಾಪ್ ಹಾಕಿನಿ 50 ರೂಪಾಯಿ ಬರ್ತಾನ ಬರೀ ಸೀರಿ ಅಪ್ಪಾರ ಮಾಡಿಲ್ಲ ತಗೊಂಡ್ ಬರ್ತಾನ ತಡಿ ಬಿಟ್ನ ನಿನಗಾಗಿ ಯಾಕೆ ತಾನಲ್ಲಿ ತಗೊಂಡ್ ಕೊಡ್ತಾನೆ 50 ರೂಪಾಯಿ ಸೀರಿ ಮಾಡಂತ ಹೇಳಿ ನೀನು ಒಂದೀಟ ನಡಿ ಕೋಟ್ ಬಿಡ್ಲ ನಂದು ಬೇಡ ನಿಮ್ದು ಬೇಡ ನಡ ಒಂದ್ ಮಾತಾಡ್ತೀನಿ ನೋಡ್ ಕೊಟ್ ಬಿಡ್ಲ ಲಾಸ್ಟ್ ಮಾತಾಡ್ತೀನಿ ದೋಸ್ತ ಲಾಸ್ಟ್ 200 ರೂಪಾಯಿ ಕೊಟ್ಟು ಅದ್ರ ಮೇಲೆ ತಿಳಿದ ಯಾರು ಬರೀ ಅಗ್ನಿ ಎರಡೇ ಎರಡು ಕೋಟ ಬಿಡ್ರಿ ಬರಂಗಿಲ್ಲಂತೇನೆ ಕೊಡ್ತೀನಿ 200 ಕೊಡ್ತೀನಿ ಬರಂಗಿಲ್ಲ 200 ರೂಪಾಯಿ ಕೊಡ್ತೀನಿ ಅಂದೆ ಬರೀ ಅಗ್ನಿ ಎರಡೆರಡು ಕೋಟ ಬಿಡ್ರಿ ಸೀರೆ ಫ್ರೀ ಕೊಡ್ತೀನ. ಹೌದಾ ಹಂಗಂದ್ ಮೊದಲು ಒಗಿ ಒಂದೆ ಗಾಡಿ ಗಾಡಿ ಚೆನ್ನಾಗಿ ಹೊಡೆಯೋ ಗಾಡಿ ಉತ್ತರ ಜಾತಿಗಳ ನಾ ತಿಳಿದಂಗ ಹಗಲಿಲ್ಲ ನಿಮ್ಮ ಪಾದನಲ್ಲ ನಿಮ್ಮ ಪಾದನಲ್ಲ ಅದು ಅಂಜಿ ನನಗಿಲ್ಲ ಸಿಗುತ್ತೆ
ಪರಮೇಶ್ವರ, ಸರ್ವರಲ್ಲಿ ಆತ್ಮನಾದ ನಿನ್ನಲ್ಲಿ ನಾನು ಕೇಳಿಕೊಳ್ಳೋದು ಇಷ್ಟೇ ಅಪ್ಪ. ಈ ಬಡತನ ಎಂಬ ಭೂತವನ್ನ ಓಡಿಸಿ ನಮಗೂ ಸುಲಭಂತರಾಗಿ ಬಾಳೋ ಅವಕಾಶ ಮಾಡಿಕೊಡು. ನನ್ನ ಮಾವ ಚಂದ್ರು ಸಾಕಷ್ಟು ಕಲಿತ ವಿದ್ಯಾವಂತ, ಅವನಿಗಾದರೂ ಒಂದು ಒಳ್ಳೆಯ ನೌಕರಿ ಸಿಕ್ಕು, ಅವನಾದರೂ ಜೀವನದಲ್ಲಿ ಉದ್ಧಾರ ಆಗುವಂತೆ ಮಾಡ್ತಂದೆ. ನಿನ್ನಲ್ಲಿ ಸರಿಗೋಟಿ ಬೇಡಿಕೊಳ್ತೀನಿ. ದೇವಸ್ಥಾನದಲ್ಲಿ ನೆಲೆ ಇವ್ರು ನಿಂತಿರೋ ಆ ನನ್ನ ಭಗವಂತ ಪಾವನ ಮೂರ್ತಿಯಾದ ದೇವರ ಹತ್ರ ಮಾತಾಡ್ತಾ ಇರುವೆ. ನಿನ್ನ ದೇವರು ಬೆಟ್ಟದಲ್ಲಿ ಬಿದ್ದಂತ ಕಲ್ಲನ್ನು ಸಂದೋಬ ಕಲ್ಲುಗಾರ ಕೆತ್ತಿಟ್ಟ ಈ ದೇವರ ಮಾತನಾಡುತ್ತಾ. ಶ್ರೀಮಂತ್ರಿ, ಕಗ್ಗಲ್ಲು ಕೆತ್ತಿಟ್ಟ ಮೂರ್ತಿ ಅಂತ ನನ್ನ ದೇವರಿಗೆ ನಿಂದಿಸಿ ಮಾತಾಡಿದ್ರಿ. ಹಿಂದಿಸಿ ಮಾತನಾಡುವ ಮಂದ ಬುದ್ಧಿಯ ಮಾನವನಲ್ಲ ಗಂಗಾ, ನಾನು ಕಲಾವಿದ ಸೃಷ್ಟಿಸಿದ ಶಿಲ್ಪಕ್ಕೆ ದೇವರೆಂದು ಹೆಚ್ಚು ಹುಡುಗಿನ ಪಾಪ ಅದು ಹೋಗಲ ವಯಸ್ಸು ಅದ ಮನಸ್ಸೆ. ನೋಡಿ ನಿಮ್ ಮಾತು ಯಾಕೋ ತುಂಬಾ ಅತಿ ಆಯ್ತು. ನನ್ನ ದೇವರು ನನ್ನ ಸುದ್ದಿ, ನಾನೇನಾದ್ರೂ ಮಾತಾಡ್ಕೊಂಡೆ ಅದೆಲ್ಲ ಯಾಕೆ ಬೇಕು ಹೋಗ್ಬೇಕು ದಾರಿ ಬಿಡು. ಬಹು ದಿನಗಳಿಂದ ಪಾವತರನ ಕನಸು ನನ್ನ ಸಾಗುವ ದಿನ ಬರುತ್ತಿರೋ ಚಿತೆಯನ್ನು ಚಂಡಾಳೆ ಸಂತೋಷ ಎಂಬ ಸಸಿ ನೆಟ್ಟು ಹೊಸ ಚಿಗುರು ಚಿಗುರಿಸುವ ಸಮಯ ಸಂಭ್ರಮಕ್ಕೆ ಹಾಳು ಮಾಡ್ಕೋತಿ ಗಂಗ. ಯಾಕೋ ನಿಮ್ ಮಾತು ತುಂಬಾ ಅತಿ ಆಯ್ತು, ಸ್ವಲ್ಪ ಎಚ್ಚರದಿಂದ ಮಾತಾಡೋದನ್ನ ಕಲಿಯಿರಿ. ಎಚ್ಚರ ಎಚ್ಚರಿಕೆ ಅನ್ನೋದು ಮೆಚ್ಚಿ ಬಿದ್ದಿದೆ ಈ ನರವ್ಯಾಗ್ರಂಥ ಕಾಮದಾತ್ರು ಕೂಗಿ ಕೂಗಿರ್ತದೆ ಕೊಟ್ಟು ಬಿಡಿ ಗಂಗೆಗೆ ಹೃದಯ ಬಿಚ್ಚಿ ಅಂದ. ಅದಕ್ಕೋಸ್ಕರ ಬಾ ಗಂಗ ನನ್ನ ಮನಸ್ಸಿಚ್ಚನ್ನು ಬಿಡಿಸು ಬಾ. ನರವ್ಯಾಗ್ರ ಮುಚ್ಚು ಬಾಯಿನ, ಹಣ ಇದೆ ಅಂತ ಹಣದ ಬಲದಿಂದ ಹೆಣ್ಣಿನ ಮಾನಭಂಗ ಮಾಡಲು ಪ್ರಯತ್ನ ಪಟ್ರೆ ಇಲ್ಲಿ ಕುಂತ ಜನ ಸುಮ್ಮನೆ ಬಿಡಲ್ಲ. ಕುಂತ ನಾಯಿಗೆ ಹೊರದಾಗ ಹೊರದ ಜೀವ ತೆಗೆದು ಬಿಡ್ತಾರೆ. ಇಷ್ಟೊತ್ತಿನವರೆಗೂ ನೀನೊಬ್ಬ ಸಾಹುಕಾರ ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಾರ ಹೋದ್ರೆ ನಾನು ತಪ್ಪು. ಹೇಗೆ ನಾಯಿಗೆ ಹೊಡೆದಂತ ಹೊಡಿತಾರ ಅದು ಶ್ರೀಮಂತ ಹುಲಿ ನರ ವ್ಯಾಘ್ರ. ನನ್ನ ಎದುರು ನಿಂತು ಮಾತನಾಡೋ ಧೈರ್ಯ ಇಲ್ಲದೆ ಈಗ ಮಗಲೇ ಹುಚ್ಚು ನಾಗೆ ಹೊಡಲಿ ಅಂತ ಹೇಳ್ತಾರ. ಅಷ್ಟೇ ಅಲ್ಲ, ನನ್ನ ಮಾವ ನನ್ನ ಅಣ್ಣನ ಈ ವಿಷಯ ಗೊತ್ತಾದ್ರೆ ಸುಮ್ಮನೆ ಹೊಡ್ತಾರ. ದೇವರ ಮುಂದಿನ ಹರಕೆ ಕ್ವಾಣ ಕಡದ ಕಡದ ಬಿಡ್ತಾರ ನಿನ್ನೆ. ಏ ಗಂಗ ಶ್ರೀಮಂತರ ಸಾಲದ ಸಾಲದ ಬದಲಿ ಬಿದ್ದು ಅಡ್ಡಾಡ್ತಾರೆ ಮಾವಂಡೇ ಹೆದರ್ಸಬೇಡ. ಸುಮ್ಮನೆ ಹಠ ಮಾಡುದ ತುರ್ದು ಬಂದ ನಮ್ದು ಹಕ್ಕು ನಕ್ಕು ನಲ್ಲಿ ಅವರು ಹಕ್ಕಿ ನೀನಾಗ ಬಾಯ. Hey!
ಮರ್ಯಾದಿಂದ ಹೇಳುವ ಹವನೆಯರ ಮೇಲೆ ಅನ್ಯಾಯದಿಂದ ಅತ್ಯಾಚಾರ ಮಾಡುತ್ತಿರುವ ನಿನ್ನಂತ ಹಲಕಾಮಂಡೆ ಮಕ್ಕಳನ್ನ ಕೆರವಿನಿಂದ ಹೊಡೆದು ಕಾಲಿನಿಂದ ಒಟ್ಟು ಬಂದಿರುವ ಚಂಡ ಪುಂಡ ಪುರುಷರು ಕಂಡು ಅಥವಾ ಚಂಡ ಪುರುಷರು ಕಂಡ ಅದು ಬೇಕಾಗಿಲ್ಲ ಸುಮ್ಮನೆ ಇಲ್ಲಿಂದ ಹೋದರೆ ಸರಿ ತಪ್ಪು ಮಾಡುತ್ತಿರುವುದನ್ನು ಕಂಡು ಬೇಡ ಬೇಡ ಎಂದು ತಿಳಿಸಿ ಹೇಳಿದರು ನನಗೆ ಪಾಠ ಕಲಸ ಹೇಳಿ ಅಂದ್ರೆ ಇಲ್ಲಿಂದ ನಿನ್ನ ಆವಿಷವೇ ಮುಗಿದಂತಿದೆ ಮುಗಿಸುವುದೇ ಒಳ್ಳೆಯದು ಆಯುಷಿ ಎತ್ತಿ ಮಾತನಾಡುವ ನೀನ ನನ್ನನ್ನು ಯಾರು ಎದುತ್ತಿದ್ದಿರಲಿ ಜಡ ಏನ್ ಮಾಡ್ತೀನ ಕೈ ತೆಗೆಯಲಮ್ಮ ಕಾಲು ತೆಗೆಯಲ ನಿನ್ ತಲೆನು ತೆಗೆಯಲ ಬರೀ ನಿನ್ ಜೀವ ಮಾತ್ರ ತೆಗಿತೀನಿ ನಿನ್ನ ನೋಡ್ಕೋತೀನಿ ಬಿಡುದಿಲ್ಲ ಮುಂದೆ ನೋಡ್ಕೊಳ್ಳೋದಕ್ಕೆ ದಮ್ಮ ಇರೋದಲ್ಲ ಮರಿ ಹತ್ರ ದಮ್ಮಿದ್ರೆ ಇವ್ರೆ ನೋಡ್ಕೊಳಮ್ಮ ಹುಲಿ ಒಂದ್ ಹೆಜ್ಜೆ ಹಿಂದೆ ಇಟ್ಟಿದ ಅನ್ನೋದು ಹೆದರ್ಕೊಂಡಲ್ಲ ಮಚ್ಚೆ ಶುರು ಮಾಡಿದೆ ಅಂತ ಅರ್ಥ ಮೀಸೆ ಬಂದ್ ಮಾತ್ರಕ್ಕೆ ಅಮ್ಮಿಯೋ ಬೆಕ್ಕೆಲ್ಲ ಹುಲಿ ಆಗಕ್ಕಾಗಲ್ಲ ಕಣ ಹುಲಿ ಯಾವತ್ತಿದ್ರು ಹುಲಿನೇ ಹತ್ತು ಜನ ಡಾನದ ಮೂಲಕ ನೋಡಿದ್ರು ಹತ್ತು ಜನ ಡಾನೆ ಕೊಡುವ
ಅದನ್ನು ನೋಡಿಕೊಂಡು ಸುಮ್ಮನೆ ಕುಳಿತಿರುವಲ್ಲ ನೀನಪ್ಪ ದೇವರ ನಿನ್ನ ತಕ್ಕಲ್ಲು ಮೂರ್ತಿಗೆ ದೇವರನ್ನು ತಿಳಿದುಕೊಂಡಿರೋದು ಮೂರ್ಖ ಸಮಾಜ ಇಲ್ಲಿಗೆ ನಿನ್ನ ಮೇಲೆ ಬರಬಾರ್ದು ಇಂತ ಕೆಲಸ ಇಲ್ಲಿ ನಡೀಬಾರ್ದು ನೀನಿಲ್ಲಿದ್ರೆ ತಾನೆ ಅಪ್ಪ ಅಕ್ಕರು ತಾನಾಗಿ ಬರೋರು ಬೇಡ ನೀನಿಲ್ಲಿರಬಾರ್ದು ನೀನಿರಬೇಕಾದ ಸ್ಥಳ ಇದಲ್ಲ ಪಿಸಾಚಿಗಳು ಲಂಚ ಕೊಟ್ಟ ದಡ್ಡರನ್ನೇ ಗೋರ್ಮೆಂಟ್ ಎಂಬ ಒಂದು ದೊಡ್ಡಿಯಲ್ಲಿ ಕೂಡ ಹಾಕ್ತಿದ್ದಾರೆ ಹೊರತು ನಮ್ಮಂತ ಬಡವರನ್ನೆಲ್ಲ ಅದಿರ್ಲಿಗ ನೀನು ಯಾಕೋ ಒಂದು ವಿಚಾರದಲ್ಲಿ ಚಿಂತೆ ಮಾಡೋಕೆ ಕಾಣಿಸ್ತಿದೆ ಗಂಗಾ ಸುಳ್ಳು ಹೇಳ್ಬಿಡ ನಿಜ ಹೇಳು ಏನ್ ಮಾಡಿ ಆ ಪಾಪಿ ಶ್ರೀಮಂತ ಮಾಡಿದ ಕೆಟ್ಟ ಕೃತಿನ ಮಾವನದ್ರಿಗೆ ಹೇಳ ಚೇ ಹೇಳಿದ್ರೆ ಅವನ ಮನಸ್ಸಿಗೂ ಬೇಜಾರು ಮಾವ ನಾ ಕರೆನ ಹೇಳಕತ್ತೀನಿ ಹಾಗೇನು ಇಲ್ಲ ಕೆಲಸ ಸಿಗದಿದ್ದರೆ ಜೀವಿಸಿದೆ ಅಂತ ಚಿಂತೆ ಮಾಡುತ್ತಿರುವೆಯ ಗಂಗಾ ಧರ್ಮ ಅಂತ ನನ್ನ ಅಣ್ಣ ಇರ್ಪಾಕ್ಸಿ ಶ್ರಮ ವಹಿಸಿ ದುಡಿದು ಒಟ್ಟಿಗೆ ಅಣ್ಣ ಹಾಕಿರುವಾಗ ನಾನು ಎಲ್ಲಿಯಾದರೂ ನಿಮ್ಮನ್ನೆಲ್ಲ ಡ್ರೈವರ್ಕೆ ಮಾಡಿ ಸಾಕಿಸಲು ಬರ್ತೇನೆ ಈ ಮಾತು ಸತ್ಯ ಗಂಗಾ ಆ ಮಾತು ಯಾಕೆ ಮಾತಾಡ್ತಿ ಕೊಡುವ ದೇವರು ಬಡವನಲ್ಲ ಅಂತ ಹೇಳ್ತಾರ ದೇವರಿಗಾನ ಅವನ ಕಾಪಾಡ್ತಾನೆ ಅಂತ ಮಾತಲ್ಲ ಆಡ್ಬೇಡ ಯಾವುದು ಕೆಟ್ಟ ಮಾತು ಗಂಗಾ ಯಾವುದು ಕೆಟ್ಟ ಮಾತು ಯಾವುದು ಒಳ್ಳೆ ಮಾತು ಅಂತ ನನಗೆ ಚೆನ್ನಾಗಿ ಗೊತ್ತು ದಿನನಿತ್ಯ ಚೋಟ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕಾಗಿ ಲಕ್ಷಾಂತರ ಜನರು ನಿಟ್ಟುಸಿರಿ ಹಾಕುತ್ತಿದ್ದಾರಲ್ಲ ಅವರನ್ನು ಕಾಪಾಡುದಿಲ್ಲ ನಿನ್ನ ದೇವರು ನಿರ್ಮಲವಾದ ಮನಸ್ಸಿನಿಂದ ಒಪ್ಪತ್ತಿದ್ದವರನ್ನು ಕಾಪಾಡುದಿಲ್ಲ ನಿನ್ನ ದೇವರು ಕಾರ ಹತ್ತಿ ಹೋಗಿ ಮೆಟ್ಟು ಕಳೆಯದ ಗರ್ಭದ ಗುಡಿಯವರಿಗೆ ಹೋಗಿ ತುಪ್ಪದ ದೀಪ ಹಚ್ಚುತ್ತಾರಲ್ಲ ಆ ಡಾಂಬಿಕ ಶ್ರೀಮಂತರ ಅವರನ್ನೇ ಕಾಪಾಡುತ್ತಾನೆ ಆ ನಿನ್ನ ದೇವರ ಇನ್ನೊಂದ್ ಸಾರಿ ಏನಾದರೂ ದೇವರೆಂದು ನನ್ನ ಮುಂದೆ ಮಾತು ಎತ್ತಿದರೆ ಹೋಗ್ಲಿ ಬಿಡು ಮಾವ ಅದನ್ನೆಲ್ಲ ಮನಸ್ಸಿಗೆ ಹಚ್ಕೊಳ್ಬೇಡ ಕೆಲ್ಸಕ್ಕೆ ಅಂತ ಸಿಟಿಗೆ ಹೋಗಿದ್ದಿ ಅಲ್ಲಿ ತಿರುಗಾಡಿ ಊಟ ಉಪಚಾರ ಮಾಡಿದೆಯೋ ಏನ್ ಇಲ್ವೋ ನಡಿ ಮನೆಗೆ ಹೋಗುನು ಅಡಿಗೆ ಮಾಡ್ತೀನಿ ಊಟ ಮಾಡುವಂತೆ ನೀನು ಯಾವಾಗ್ಲೂ ಸಂತೋಷದಿಂದ ಇದ್ದರೆ ಅದೇ ನನಗೆ ಪಂಚಾಮೃತ ಊಟವಿದ್ದಂತೆ ಆದ್ರೆ ಯಾಕೋ ನೀನು ಒಂದು ತರ ಇದೆಯಲ್ಲ ಅದೇ ನನಗೆ ಉಪವಾಸವಿದ್ದಂತೆ ಹೌದಾ ಮತ್ತೀಗ ನಾ ಏನ್ ಮಾಡ್ಬೇಕು ನನ್ನ ಊಟ ಆಗಬೇಕಾದರೆ ಪ್ರೀತಿ ಎಂಬ ಹೃದಯ ಬಿಚ್ಚಿ ನಿನ್ನ ಮನಸ್ಸಿಚ್ಛೆ ಅಂತ ಒಂದು ಹಾಡನ್ನು ಹಾಡು ಹೋಗಿ ಊಟ ಮಾಡೋಣ ಕಾಂಚಿಯಾಗಿ
ನಡೀಕಂದ ಬ್ಯಾಡಪ್ಪ, ಯಾಕೋ ಬಾಯಲ್ಲಿ ವಿಷ ಆಗೈತಿ. ಗಂಗವ್ವ ದೇವ್ರಿಗೆ ಬಂದ್ಲೀನಪ್ಪ? ಇನ್ನೂ ಬಂದಿಲ್ಲಮ್ಮ. ಎತ್ತಿಗೆ ನುಚ್ಚಿಟ್ಟು ಹಂಗ ನೀರ್ ಕೊಡ್ಸ ಹೊರಕಟ್ಟಪ್ಪ ಶ್ರೀಕಾಂತ. ನೀ ಮೊದಲು ಚಾ ಕುಡಿ ಮಾವ, ಆಮೇಲೆ ಎತ್ತಿಗೆ ನುಚ್ಚಿಟ್ಟು ಹೊರಕಡ್ತೀನಿ. ಚಂದ್ರು ಈಗ ಬಂದಿ ಏನಪ್ಪ? ನೀನಾದರೂ ಮಾವನಿಗೆ ಚಾ ಕುಡಿಸೋ. ಏ ಅಣ್ಣ ಚಾ ಕುಡಿ. ಶ್ರೀಕಾಂತ್ ನೀನು ಡಾಕ್ಟರ್ನೇನಾದ್ರೂ ಕರೆದುಕೊಂಡು ಬರಬಾರ್ದಿ. ಚಂದ್ರು ನನಗೇನು ಆಗಿಲ್ಲಪ್ಪ, ನಾನು ಆರಾಮನೇ ಇದ್ದೀನಿ. ಕೆಂಡದಂತೆ ನಿನ್ನ ಮೈ ಸುಡುತ್ತಿರುವಾಗ ಆರಾಮಿದ್ದೀನಿ ಅಂತ ಹೇಳುತ್ತಿರುವೆ ಅಲ್ಲ, ನಿನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಮ್ದೆಲ್ಲ ಏನ್ ಗತಿ? ಆಗಬಾರದು, ಏನು ಆಗಿಲ್ಲ, ಅದನ್ನು ಮನಸ್ಸಿಗೆ ಹಚ್ಕೊಂಡು ಒಟ್ಟಬೇನೆ ಹಚ್ಕೋಬೇಡ. ಹೇಳು ಯಾಕೆ ಚಾ ಕುಡಿ ಮಾವ? ಯಾಕೆ ಮಾವ, ಏನಾತು ಹೇಳು ಮಾವ. ಹೌದು ಮಾವ, ಯಾಕೆ ಹೆಂಗಿರ್ತಿ? ಮನಸ್ನಾಗ ಏನೇ ಇದ್ರು ನಮ್ ಮುಂದೆ ಹೇಳ್ಬೇಕಲ್ಲ. ತಂದೆ ತಾಯಿ ಸತ್ತ ನಾತ ಮಕ್ಕಳು ನಾವು, ನಮ್ಮನ್ನು ಜೋಪಾನ ಮಾಡಿದ ನೀನು ಸತ್ತೆ ನಾವ್ ಬದುಕ್ತೀವಿ ಅಂತ ತಿಳಿದೇನು ಮಾವ? ಖಂಡಿತ ಇಲ್ಲ ಮಾವ. ನೀ ಅಂದ್ರೆ ನಮಗ ಪ್ರಾಣ ಇದ್ದಂಗ, ನೀನು ನಮ್ಮನ್ನ ದೂರ ಮಾಡಿ ಹೊರಟು ಹೋದ ನಮ್ಮ ಗತಿ ಏನ್ ಮಾವ? ಗತಿ ಗಂಗಾ, ನನ್ನಿಂದ ಏನೋ ಮುಚ್ಚಿಡುತ್ತರ ಕಾಣಿಸ್ತಿದೆ. ಏನು ಏನು ಯಾಕೆ ಅಲ್ಲ, ನೀನು ಸಾಕಿ ಬೆಳೆಸಿದ ಈ ಪ್ರಾಣಿ ನಿನ್ನೇನಾದ್ರೂ ಕಚ್ಚತಿ ಅಂತ ಭಯವಿ ಅಂತ ಏಸಿ ಬುದ್ಧಿ ಈ ನಿನ್ನ ತಮ್ಮನಲ್ಲಿ ಇಲ್ಲ ಅಣ್ಣ? ಏನು ಬಂದಿದೆ ಅಂತ ಚಂದ್ರು ಎಂತ ಮಾತನಾಡಿದೆ ಅಪ್ಪ, ಎಂತ ಮಾತನಾಡಿದೆ. ನನ್ನ ತಮ್ಮ ಎಂತವನೆಂಬುದು ನನಗೆ ಗೊತ್ತಿಲ್ಲೇನಪ್ಪ ಚಂದ್ರು, ನನಗೆ ಗೊತ್ತಿಲ್ಲೇನು. ನೀನು ಅಳಬಾರದನ, ನೀನು ಅಳೋದನ್ನು ನಾವು ನೋಡಬಾರದು. ಸತ್ತು ಹೋದ ನನ್ನ ಎತ್ತವ ರಾಣಿಯನ್ನ ಹೇಳು ಅಂತದ್ದು ಏನು ಬಂದಿದೆ ಅಂತ? ನಾನು ಹೇಳ್ತೀನಿ, ಆ ನರವ್ಯಾಪ್ತರಿಗೆ ನಾವು ಕೊಡಬೇಕಾದ ಸಾಲದಲ್ಲಿ ಆಸ್ತಿಯನ್ನು ಬರೆದು ಕೊಟ್ಟ ಮಾವ. ಅದರೇ ಮೊನ್ನೆ ಆ ನರವ್ಯಾಪ್ತ ಮನೆಗೆ ಬಂದು ನನ್ನ ಹಣ ಕೊಡಬೇಕು ಇಲ್ಲ ನಿಮ್ಮ ಆಸ್ತಿಯನ್ನು ಬರೆದು ಕೊಡಬೇಕೆಂದು ರೀತಿ ಹಾಕಿದ. ಅದಕ್ಕೆ ಸ್ಟಾಂಪ್ಗೆ ಸೈನ್ ಮಾಡಿದ ಮಾವ. ಆ ಸ್ಟಾಂಪ್ ಅಲ್ಲಿ ಏನಂತ ಬರೆದಿತ್ತು? ಅದು ಮಾವನಿಗೆ ಗೊತ್ತು. ಚಂದ್ರವರು ಅದರಲ್ಲಿ ಏನೋ ಬರ್ದಿದ್ದೀನಪ್ಪ, ಬಿಳಿ ಕಾಗದ ಪೇಪರ್ ಇತ್ತು ಅದಕ್ಕೆ ಸೈನ್ ಮಾಡಿನಿಪ್ಪ. ತಪ್ಪು ಮಾಡಿಬಿಟ್ಟೆ ಅಣ್ಣ, ತಪ್ಪು ಮಾಡಿಬಿಟ್ಟೆ. ಆ ನರವ್ಯಾಘ್ರ ತನ್ನ ಮನ ಬಂದಂತೆ ಬರೆಸಿಕೊಂಡಿದ್ದರು ಕೂಡ ಇಂದೇ ನಮ್ಮ ಆಸ್ತಿ ಅನ್ನೋದು ಒಂದು ಮರದ ಕಡ್ಡಿ ಇದ್ದಾಗೆ. ಅಯ್ಯೋ ತಮ್ಮ, ಏನ್ ಹೇಳ್ತಿದೀಯ ಅಪ್ಪ, ಏನ್ ಹೇಳ್ತಿದೀಯ? ನಿಮ್ಮನ್ನೆಲ್ಲ ಚೆನ್ನಾಗಿರ್ಬೇಕು, ನಿಮ್ಮ ಸಂತೋಷವನ್ನು ಕಣ್ ತುಂಬಿ ನೋಡಬೇಕು, ನಿಮ್ಮ ಮದುವೆ ಮಾಡಬೇಕಂತೆ ಸಾಕಷ್ಟು ಕನಸು ಕಂಡಿದ್ದಪ್ಪ, ಸಾಕಷ್ಟು ಕನಸು ಕಂಡಿದ್ದೆ. ನನ್ನ ಶ್ರೀಕಾಂತ್
ನೀನು ಹೋಗಿ ಡಾಕ್ಟರ್ನನ್ನು ಕರೆದುಕೊಂಡು ಬಾ, ನನ್ನ ಅಣ್ಣನಿಗೆ ತೋರಿಸು, ನಂದು ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೇನೆ. ಆಯ್ತು ಮಾವ, ನಾನು ಡಾಕ್ಟರ್ನನ್ನು ಕರೆದುಕೊಂಡು ಬರುತ್ತೇನೆ. ಚಂದ್ರು, ಎಲ್ಲಿಗೆ ಹೊಂಟಿದೀಯಪ್ಪ? ಅಣ್ಣ, ಮೊದಲೇ ನಿನಗೆ ಆರಾಮ ಇಲ್ಲ, ಇದೆಲ್ಲ ನಿನಗೆ ಕೇಕಂಗ. ಅಣ್ಣನ್ನು ಒಳಗೆ ಕರೆದುಕೊಂಡು ಹೋಗಿ ಮಲಗಿಸು, ನಂದು ಸ್ವಲ್ಪ ಕೆಲಸ ಇದೆ, ಹೋಗಿ ಬರ್ತೀನಿ. ಆಯ್ತು ಮಾವ. ಇಲ್ಲದಿದ್ದರೆ ನೋ ಎಂತೇಗೆ ಭಗವಂತ ಕತ್ತ.
ನನ್ನ ಓದಿಗಾಗಿ ಮಾಡಿರುವ ಸಾಲವೇನು ನಿಜ, ಆದರೆ ಮನೆಯಲ್ಲಿ ನಾನಿದ್ದ ಸಮಯದಾಗ ನಿನ್ನ ಹಣಕ್ಕೆ ಆಧಾರವಾಗಿ ಆಸ್ತಿ ಬರೆಸಿಕೊಳ್ಳೋದನ್ನು ಬಿಟ್ಟು ನಾನು ಮನೆಯಲ್ಲಿಲ್ಲ ಸಮಯದಾಗ ಮನೆಗೆ ಹೋಗಿ ಆಸ್ತಿ ಬರೆಸಿಕೊಂಡು ಮನೆಯ ಕೆಪಾಸಿಟಿ ಇದೆ ಅಂತ ಕೇಳ್ತೀನಿ. ಅದು ನನ್ನ ಆಸ್ತಿ, ಎಷ್ಟೇ ಹಣ ಕೊಟ್ಟು ಹಣ ಕೇಳು, ಅದನ್ನ ಬಿಟ್ಟು ಆಸ್ತಿ ಕೇಳ್ಬೇಡ. ನೀನು ಬಂದರೆ ನನಗಾಗಲಿ ನಿನಗಾಗಲಿ ಬಲು ತೊಂದರೆ ಎಚ್ಚರ ಎಚ್ಚರ. ಎಚ್ಚರಿಕೆ ವಿಚಾರದಲ್ಲಿ ವಿನಾಯಕವಾಗಿ ಕಲಿತ ವಿದ್ಯೆಯನ್ನು ಹತ್ತು ಪಾರು ಮಾಡ್ಕೋಬೇಡ. ಹಿಂದೆ ನಿಮ್ಮ ವರ್ಗಕ್ಕೆ ಕುಂಟಿ ಹಾಕ್ಸುವೆ, ಧೈರ್ಯವಿದ್ರೆ ಬಂದ್ ತಡಿಲೇ ಕಥೆ. ಅದು ನನ್ನ ಆಸ್ತಿ ನನಗೆ ಸೇರಿದ್ರೆ ನೀನು ಎಷ್ಟೇ ಆಗ್ಲಿ ಹಣ ಕೊಟ್ಟು ಹಣ ಕೇಳು, ಅದನ್ನ ಬಿಟ್ಟು ಆಸ್ತಿ ಕೇಳ್ಬಿಡ. ನಮ್ಮ ಆಸ್ತಿ ನಿನ್ನದಾಗಲು, ನೀನೇನು ನಮ್ಮ ಅಪ್ಪನಿಗೆ ಹುಟ್ಟಿದ ಮಗನೇನ ಅಲ್ಲಲಿ. ಇಷ್ಟು ಕೊಪ್ಪಿನಿಂದ ಮಾತು ನೋಡ್ತೇನೆ ಮೂರ್ಖ. ನಿಜವಾಗ್ಲೂ ನಿಮ್ಮಪ್ಪನ ಮಗನಾಗಿದ್ರೆ ಮೊಪ್ಪದ ಮೇಲೆ ಮೀಸೋತ ಗಂಡಸನಾಗಿದ್ದರೆ ನೀನ ಈ ಬಡ್ಡಿ ಸಮೇತ ನನ್ನ ಹತ್ತಿರ ತೀರಿಸೋ ಇಲ್ಲ ನಿನ್ನ ಆಸ್ತಿ ಅಂತ ಭಿಕ್ಷೆ ಅಂತ ಭಿಕ್ಷೆ ಅಂತ ಕೊಟ್ಟು ಕಳ್ಸುವೆ. ಭಿಕ್ಷೆ ಹುಟ್ಟಿಸಿದವನ ಹೆಸರು ಬಿಟ್ಟು ಮತ್ತೊಬ್ಬನ ಹೆಸರಿಗೆ ನಾನೇನು ನಿನಗತ್ತೆ ಹಣಕ್ಕಾಗಿ ಹುಟ್ಟಿದವನಲ್ಲ, ನಮ್ಮ ಅಪ್ಪನ ಮಗನೇ ಚಂದ್ರ. ನೀನು ನಿಜವಾಗ್ಲು ನಮ್ಮಪ್ಪನ ಮಗನಾಗಿದ್ರೆ ಮುಖದ ಮೇಲೆ ಮೀಸ ಹೊತ್ತು ಗಣಸನೆ ಆಗಿದ್ರೆ ನನ್ನ ಬಡ್ಡಿ ಸಮೇತ ಹಣ ತೀರಿಸೋ. ನನ್ನ ತಂದೆ ತಾಯಿ ರಕ್ತ, ನನ್ನ ಮೈಯಲ್ಲಿ ಕೊಬ್ಬಿರೋದು ನನ್ನ ಅಣ್ಣ ತಿನಿಸು ಬೆಳೆಸಿದ್ದು, ನನ್ನ ಮುಖದ ಮೇಲೆ ಮೇಚು ಹತ್ತಿದ್ದು ನಿಮ್ಮಂತ ಸಕ್ಕಿನ ಶ್ರೀಮಂತರಿಗೆ ಸವಾಲ ಹಾಕುವ ಅಸ್ತ್ರ ಇದು. ಏನು ಕೆಲಸ ಮಾಡಿ ಆದರೂ ಸರಿ, ನಿನ್ನ ಹಣ ಪಟ್ಟಿ ಸಮೇತ ಕೊಟ್ಟು ನನ್ನ ಆಸ್ತಿ ಪತ್ರ ಹೊತ್ತೊಯ್ತೀನಿ. ಇದ್ರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದರೆ ನನ್ನ ನಿನ್ನ ವಿದ್ಯದ ಅಂತ್ಯ ಎಂದು ತಿಳಿಬೇಡ, ಮಗನ ಆರಂಭ ಎಂದು ತಿಳಿಲಿ. ಗುಡ್ ಬೈ. ಮೈಯಲ್ಲಿ ರಕ್ತ ಬಡ್ಡಿ ತುಂಬಿಕೊಂಡಿದ್ರೆ ಇನ್ನರ ವ್ಯಾಕರ ಮೈಯಲ್ಲಿ ವಿಷವನ್ನೇ ಸವಾಲ್ ಹಾಕುವೆ ಕತ್ತೆ ಮಾಡಬೇಕು ಅಷ್ಟೇ. ಓಡು ಪೋಯ್ ಯಾರ ಸಿಂಗಾರಿ, ಒಡೆತನದಲ್ಲಿ ನೊಂದು ಬೆಂದು ಬಳುತ್ತಿರೋ ಬಂಗಾರಿ, ನಿನ್ನ ಸೌಂದರ್ಯವನ್ನು ಮಣ್ಣೆ ನುಂಗಬೇಕೆಂದು ಬಂದಾಗ ಯಾವುದೋ ರೀತಿಯಲ್ಲಿ ಪಾರಾಗಿರಬಹುದು, ಆದ್ರೆ ಮತ್ತೊಂದು ಬಾರಿ ಸಿಕ್ಕಾಗ ನಿನ್ನ ಮೈ ಮೇಲೆ ಎರಗಿ ನಿನ್ನ ಮೈಯನ್ನು ಸವರಿ ನನ್ನ ಕಾಮದ ಆಶೆಯನ್ನು ಈಡೇರಿಸಿಕೊಳ್ಳದೆ ಈ ನರ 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 ನರ
ಮೈಸೂರು ಮೊತ್ತ, ಮಂಗಳೂರು ಮೊತ್ತ, ಬೆಳಗಾವಿ ಮೊತ್ತ, ರಾಮದುರ್ ಮೊತ್ತ, ಕಾಣಪೇಟೆ ಮೊತ್ತ, ಮೊತ್ತ ಕಂಡ್ರೆ ಮೊತ್ತ, ಗಡಿಬಿಡಿ ಬಾರೆ ಗಡಿಬಿಡಿ ಮಾಡಿ ಅರಳು ಬಾರೆ ಹುಡುಗಿ ಹಿಡಿದ್ ನೋಡ ನಿನ್ನ ಸರ್ ಕಣ್ಣ ಮಣ್ಣ ಸೂಜಿ ದಾರ ದಪ್ಪನ ಅಂತ ಬಂದಿದ್ನ ಬಸ ಹುಡಿ ಹಾಕೆ ನೀನ ನೀವು ಯಾರು ಯಾಕಾಗಿರಿ
ನಮ್ಮ ಊರಾಗ ಸುಂಬನೆಲ್ಲ ನಮ್ಮ ಸುಂಬಕ್ಕಂತೆ ಫೇವ್ರೇಟ್ ಪೂಲ್ ಕಡಿಸಿವ್ರಿ. ಇಲ್ಲಿ ಪೂಲ ಪೂಲ್ ಕಡಿಸಿ ಪೈಪ್ ಕಡಿಸಿ ಎರಡೂ ಒಂದೇ ರೀ. ಅರೆ ಅಲ್ಲ ಮಗಳ ಗಂಡ ಹೌದಾ? ಎರಡು ಒಂದೇನಾ? ಅದೇ ರೀ. ಏನದ ಕೊಡೋದು? ಅದ ಕೊಡೋದು ರೀ. ಅವತ್ತು ಹುಡುಗಿ ಏನ ಜೋರ್ ಮಾತಾಡ ಏನ? ಅದ ಮುತ್ತಿಲಪ್ಪ ಮುತ್ತ ಮಾಸ್ತರ್ ನೀರ ಮಾ ನಾಟ ಕಡಿಕ ಅಲ್ಲ ವಯಸ್ಸು ಜೋರ್ ಇಲ್ಲ ಒಂದು ನಿನ್ ಬಾರಿ ಜೋರಿತ್ ಮುತ್ತ ಕೊಡ್ತಾಗ ಮುಗಿಣಿಯಾಗ ಕಿವಿಯಾಗ ಹಾಕೋ ಮೂತ್ರಿ. ಅಯ್ಯಯ್ಯ ನೀವೇನ್ರಿ ಪಾಪ ನಾ ಯಾರು ಮಾಡಿ ನಿಮ್ಗೆ ಮಾತಾಡ್ಬಿಟ್ಟಿನ್ರಿ. ಇರ್ಲಿ ತುಟಿಯಿಂದ ಒಂದು ಮೂತ ಕೊಟ್ಟ ಬಿಡ. ಅಲ್ಲ ಈಗ ಮುತ್ತು ಕೊಡು ಅಂತೀ. ಮುತ್ತು ಕೊಟ್ಟ ಮತ್ತೆ ಬೇರೆ ಏನ್ರ ಕೊಡು ಅಂದ್ರ ಈ ಸದ್ಯಕ್ಕ ಒಂದು ಮುತ್ತು ಸಾಕಿ ಹುಡುಗಿ ಮುಂದಿನ ವಿಚಾರ ಹಿಂಗಂತ ಹಂಗಾರ ಯಾಕೆ ಚಾಲು ಮಾಡು ಗಾಡಿ ಸಿಗುತ್ತೆ.
ಟಾಟ. ನನ್ನ ಬಿಟ್ಟು ಅಂತೀನಿ, ಕರ್ಕೊಂಡು ಹೋಗು ಬಾ ಹೋಗೋಣ. ನಡಿ ಹಂಗೋ ಶೆಡ್ ಖಾಲಿ ಇದಾಗ ಅಡ್ಪೇಟಾಗ ಹೋಗೋಣ. ನಂಗೆ ಜ್ವರ ಬಂದು ಶೆಡ್ಡಿಗೆಲ್ಲ ಬರಂಗಿಲ್ಲ, ಬರ್ರಿ ಮನೆ. ನಮ್ಮ ಮನೆ ಐತಿ, ನಮ್ಮ ಮನೆಗೆ ಹೋಗ್ತೀನಿ ನಾನು. ಮಾಮ ಅಂತ ಕೈ ಕೈ ಕೊಟ್ಟು ಹೋಗಿ ಬಿಟ್ಟೆ. ಇನ್ ನಿಂತ ನಾವ್ರ ಏನ್ ಮಾಡುದು, ನಾವು ಹೋಗದ ಮನೆ ಕಡೆ. ಅದಿರ ಮನೆ ಜಾಲೆ